ಸೊ ಪಿ ಸಿ ಶೇಖರ್ ಸರ್ ಹೇಳಿದ್ರು ನಮ್ಮ ಪ್ರೊಡ್ಯೂಸರ್ ಬುಲೆಟ್ ಟ್ರೈನ್ ಕಿಂತ ಫಾಸ್ಟು ಅಂತ. ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ಜೂನಲ್ಲಿ, ಶೂಟ್ ಮಾಡ್ತಾ ಇದ್ದೀವಿ, ಸೆಪ್ಟೆಂಬರ್ ರಿಲೀಸ್ ಮಾಡೋಣ ಅಂದರು. ಏನ ಸರ್ ಅಂತ ಅಂದರೆ 3 ತಿಂಗಳಲ್ಲಿ ಸಿನಿಮಾ ರಿಲೀಸ್ ಮಾಡೋಕ್ಕೂ ರೆಡಿ ಇದ್ರು ಅವರು, ಆ ರೇಂಜಲ್ಲಿ ಅಷ್ಟು ಸ್ಪೀಡ್ ಅವರು. ನನಗೆ ಪಿ ಸಿ ಶೇಖರ್ ಸರ್ ಜೊತೆ ವರ್ಕ್ ಮಾಡಿದ್ದು ತುಂಬ ಡಿಫ್ರೆಂಟ್ ಅನುಭವ. ನನ್ನ ಟೋಟಲ್ ಆಪೋಸಿಟ್ ಇವರು. ನಾನು ತುಂಬ ಏನು ಹೇಳ್ತಾರೆ, ತುಂಬ ಫಾಸ್ಟಾಗಿ ಅಷ್ಟೊಂದು ತುಂಬ ಡೀಟೇಲ್ಗೆ ಹೋಗಲ್ಲ ನಾನು ಡೈರೆಕ್ಟ್ ಮಾಡುವಾಗ. ಬಟ್ ಪಿ ಸಿ ಶೇಖರ್ ಸರ್ ಪ್ರತಿಯೊಂದು ಬ್ಯಾಕ್ ಡ್ರಾಪಿಂದ ಹಿಡಿದು ಚಿಕ್ಕ ಚಿಕ್ಕ ವಿಷಯನೂ ಅಷ್ಟು ಡೀಟೇಲಾಗಿ ಅದನ್ನು ಕೆಲಸ ಮಾಡಿದ್ದಾರೆ. ಮತ್ತು ನಂದು ಮಿಲನ ಕಾಂಬಿನೇಷನ್ ಆಫ್ಟರ್ ಲವ್ ಮಾಕ್ಟೇಲ್ ಆದಮೇಲೆ ಮಾಡ್ತಾ ಇರೋಂಥ ಸಿನಿಮಾ ಇದು. ಆ್ಯಂಡ್ ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸ್ ಅಂದರೆ, ನಾನು ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ನ ನೋಡಿದ ರೀತಿ ನನ್ನ ಕಲ್ಪನೆ ಅದು, ನಾನು ಮಿಲನ ಹೇಗಿರ್ತೀವಿ ಅಂತ ನೋಡಿ ಬರೆದಿರೋಂಥದ್ದು ಪಾತ್ರ ಅದು ಆದಿ ಮತ್ತೆ ನಿಧಿ. ಆ್ಯಂಡ್ ಪಿ ಸಿ ಶೇಖರ್ ಸರ್ ಪೂಜಾ ಮತ್ತು ದೀಪಕ್ನ ಬರೆದಿರೋದು ಕಂಪ್ಲೀಟ್ಲಿ ಆಪೋಸಿಟ್. ಹೇಳಿದ್ರಲ್ಲ ಗಂಡ ಹೆಂಡತಿ ಗಲಾಟೆಗೆ ಆ ಥರ. ಸೊ ನಮ್ಮ ಇಬ್ಬರು ಅಂದರೆ ಮನೇಲಿ ನಾವು ತುಂಬ ಕಮ್ಮಿ ಗಲಾಟೆ ಮಾಡೋದು, ಎಲ್ಲನೂ ಈ ಸಿನಿಮಾದಲ್ಲೇ ಮಾಡಿದ್ದೀವಿ. ಟ್ರೈಲರ್ ಬಂದಾಗ ಗೊತ್ತಾಗುತ್ತೆ. ಆದಿ ಮತ್ತೆ ನಿಧಿ ಆಲ್ಮೋಸ್ಟ್ ಅಂದರೆ ಒಂದು ಡ್ರೀಮ್ ಕಪಲ್ ಅದು, ಅಂದರೆ ಈ ಥರನೂ ಇರ್ತಾರ ಅಂತ. ಬಟ್ ಇದು ದೀಪಕ್ ಮತ್ತೆ ಪೂಜಾ ಬಂದು ಕರೆಕ್ಟ್ ನಾವು ಹಂಗೆ ಇದೀವಲ್ಲ ಅಂತ. ಸೊ ಎಲ್ಲರೂ ಮನೇಲಿರೋಂಥ ಒಂದು ಅಂದರೆ ಸುತ್ತಮುತ್ತ ತುಂಬ ನೋಡೋ ಅಂಥ ಒಂದು ಕ್ಯಾರೆಕ್ಟರ್ ಅದು. ಆ್ಯಂಡ್ ತುಂಬ ಮಜಾ ಇತ್ತು ಮಾಡಿದ್ದು. ತುಂಬ ಹೇಳೋಕ್ಕೋಗಲ್ಲ, ನೆಕ್ಸ್ಟ್ ಮತ್ತೆ ಇದ್ರ ಬಗ್ಗೆ ಮುಂದಕ್ಕೆ ಮಾತಾಡ್ಕೊಂಡು ಹೋಗೋಣ. ಸಾಂಗ್ಗಳು ಬಂದಮೇಲೆ ಇದ್ರ ಪಿಕ್ಚರೈಸೇಷನ್ ಆಗ್ಬೋದು, ಫೋಟೋಗ್ರಫಿ ಆಗ್ಬೋದು, ಈ ಸಿನಿಮಾ ಕ್ವಾಲಿಟಿ ಆಗ್ಬೋದು, ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ದಾರೆ. ನಾನು ಇನ್ಫ್ಯಾಕ್ಟ್ ಯಾವುದೇ ಶೂಟಿಂಗ್ ಹೋದ್ರು ಫಸ್ಟ್ ತೋರಿಸ್ತಾ ಇದ್ದಿದ್ದೆ ಈ ಸಿನಿಮಾ ಫೋಟೋಸ್ಗಳು. ನನ್ನ ಸ್ಟಿಲ್ಸ್ ಹತ್ರ ಮೊಬೈಲಲ್ಲಿ ಇರೋದು, ನೋಡಿ ಫ್ರೇಮ್ ನೋಡಿ ಹಿಂಗೆ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಸುಮ್ಮನೆ ಎಲ್ಲರಿಗೂ ತೋರಿಸ್ತಾ ಇದೆ. ಅಷ್ಟು ಅದ್ಭುತವಾಗಿ ಒಂದು ವರ್ಕ್ ಮಾಡಿದ್ದಾರೆ. ಆ್ಯಂಡ್ ರಂಗಣ್ಣ, ಥ್ಯಾಂಕ್ ಯು ಸೋ ಮಚ್. ಬಂದು ಇವತ್ತು ನಮ್ಮ ಜೊತೆಗೆ ಬಂದಿತ್ತು ಸೀನಿಯರ್ ಆರ್ಟಿಸ್ಟ್ ಬೇರೆ ಅದು, ಚಿನ್ನಾರಿ ಮುಂದೆ ನಾವು ಚೈಲ್ಡ್ ಸೀನಿಯರ್ ಅಂದು ಇವಾಗ ಫಸ್ಟ್ ನಾನು ಆಗ್ಲೇ ಕೇಳ್ಬೇಕಿತ್ತು, ಕ್ಷಮೆ ಕೇಳ್ಬೇಕಿತ್ತು, ಇಡೀ ಸಭೆ ಕ್ಷಮೆ ಕೇಳ್ತೀನಿ. ನಾನು ಬರೋದು ತಡ ಆಯ್ತು. ಅದು ನಾನು ಚಂದ್ರನಿಗೆ ಹೇಳಿದ್ದೆ, ಕಮಿಷನರ್ ಆಫೀಸಲ್ಲಿ ಚಿಕ್ಕಪೇಟೆ ಶೂಟಿಂಗ್ ನಡೀತಾ ಇದೆ, ಬರೋ ಸ್ವಲ್ಪ ತಡ ಆಗಿದೆ, ಶುರು ಮಾಡಿ ಅಂತ. ಅವೆಲ್ಲ ಆಗೋದಿಲ್ಲ, ಬಂದ್ಮೇಲೆ ಸ್ಟಾರ್ಟ್ ಮಾಡ್ತೀನಿ, ನಾನು ಆದಷ್ಟು ಬೇಗ ಬಂದಿದ್ದೀನಿ, ದಯವಿಟ್ಟು ಕ್ಷಮಿಸಬೇಕು. ಕ್ಷಮೆ ಇರಲಿ. ಇಲ್ಲ, ನಾವು ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ದೆ ಲೇಟು, ಎಲ್ಲ ಬಂದಿದ್ದೆ ಲೇಟ್ ಆಗಿತ್ತು, ಸುಮ್ಮನೆ ನಿಮಗೆ ಎದುರಿಸ್ತೀರ. ಥ್ಯಾಂಕ್ಸ್ ರಂಗಣ್ಣ ಬಂದು. ಆ್ಯಂಡ್ ಅಜಯ್ ಅವ್ರಿಗೆ ಸುಮಾರು ಸಲ ಥ್ಯಾಂಕ್ಸ್ ಹೇಳ್ತಾನೆ ಇರ್ತೀನಿ. ಸೊ ಥ್ಯಾಂಕ್ ಯು ಅಜಯ್. ಎನಿ ಟೈಮ್ ನಮಗೆ ಒಂದು ಸಪೋರ್ಟ್ ಆಗಿರ್ತಾರೆ ಆ್ಯಂಡ್ ಪ್ರೀತಿ ಕೊಡ್ತಾ ಇರ್ತಾರೆ. ಈ ಸಿನಿಮಾ ತುಂಬ ಇದು ನನ್ನ ಟೇಸ್ಟ್ಸ್ ಅಲ್ಲ ಆ್ಯಕ್ಚುಲಿ, ಅಂದರೆ ರೈಟಿಂಗಲ್ಲಿ ಕಂಪ್ಲೀಟ್ಲಿ ನಾನು ತುಂಬ ಲವ್ನ ಜಾಸ್ತಿ ತೋರಿಸೋದು, ಸ್ವಲ್ಪ ಹೊಡೆದಾಟಗಳು ಜಾಸ್ತಿ ತೋರಿಸಿದ್ದಾರೆ. ಅಂದರೆ ಎಲ್ಲ ಕೇಳ್ತಾ ಇದ್ರು, ಏನು ಬರೀ ಲವ್ವೇ ಮಾಡ್ತಾರೆ, ಆ್ಯಕ್ಷನ್ ಸಿನಿಮಾ ಮಾಡ್ತಾ ಇಲ್ವ ಅಂತ. ಸೊ ಇದೊಂದು ಆ್ಯಕ್ಷನ್ ಸಿನಿಮಾ, ಅಂದರೆ ಫೈಟ್ ಇರಲ್ಲ, ಅಂದರೆ ಹೊಡೆದಾಟ ಕೈಯಲ್ಲಿ ಹೊಡೆದಾಡಲ್ಲ, ಬಟ್ ಆ್ಯಕ್ಷನ್ ಅಂತೂ ಡೆಫಿನೆಟ್ಲಿ ತುಂಬ ಇದೆ ಈ ಸಿನಿಮಾದಲ್ಲಿ. ಇನ್ನು ಮುಂದೆ ಇನ್ನೂ ಹೆಚ್ಚು ಡೀಟೇಲ್ಸ್ ನಮ್ಮ ನೆಕ್ಸ್ಟ್ ಇದ್ರಲ್ಲಿ ಹೇಳ್ತೀವಿ. ಅಂದರೆ ನೆಕ್ಸ್ಟ್ ಕಂಟೆಂಟ್ ಬಿಡ್ತಾ ಅದ್ರ ಬಗ್ಗೆ ಮಾತಾಡೋಣ.